ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಪ್ರಭುಗಳಿಗೆ ಎಲ್ಲರಿಗೂ ಶನಿವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ತೃಪ್ತಿದಾಯಕವಾಗಿರಲಿಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಮೊದಲಿಗೆ ಹಲವಾರು ಸಂಸ್ಕಾರಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು. ಪ್ರತಿನಿತ್ಯ ನಮ್ಮ ಜೀವನದ ಶೈಲಿ ಬದಲಾವಣೆ ಆಗ್ತಾ ಇದೆ. ಪ್ರತಿನಿತ್ಯ ನಾವು ನಮ್ಮ ಟೆಕ್ನಾಲಜಿನ ಇಂಪ್ರೂವ್ ಮಾಡ್ಕೊಳ್ತಾ ಇದ್ದೀವಿ, ಅಪ್ಡೇಟು ಆಗ್ತಾ ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ನಮ್ಮ ಸಂಸ್ಕಾರದಿಂದ ದೂರವಾಗ್ತಾ ಇದ್ದೀವ. ಇವತ್ತಿನ ದಿನ ಒಂದು ಹುಟ್ಟಿದಬ್ಬ ಆಚರಣೆ ಮಾಡ್ಕೊಳ್ಬೇಕಂದ್ರೆ ನಾವೇನು ಮಾಡ್ತೀವಿ? ಕೇವಲ ಒಂದು ಕೇಕನ್ನು ಕಟ್ ಮಾಡ್ತಾ ಇದ್ದೀವಿ, ಅದಲ್ಲದೆ ಯಾವುದೇ ರೀತಿಯಾದಂಥ ಶುಭ ಸಮಾರಂಭ ಇಲ್ಲ. ಏನು ಮಾಡಬೇಕು? ಒಂದು ಹುಟ್ಟಿದಬ್ಬ ಅಂತಂದರೆ ನಾವೇನು ಮಾಡಬೇಕು? ಅದು ಏನಕ್ಕೆ ಒಂದು ಸಂಸ್ಕಾರ? ವರ್ಷದಲ್ಲಿ ಒಮ್ಮೆ ನಾವು ಹುಟ್ಟಿದಂಥ ದಿನ ಬರ್ತಾ ಇದೆ ಅಂದಾಗ ಆ ದಿನ ನಾವು ಎಷ್ಟು ಸಂತೋಷವಾಗಿರಬೇಕು? ಆ ಸಂತೋಷ ನಮ್ಮಲ್ಲಿದೆಯಾ? ಇಲ್ಲ. ನಮ್ಮ ಪದ್ಧತಿ ಹೇಗೆ, ನಾವು ದೀಪವನ್ನು ಹಚ್ಚೋದ್ರ ಮುಖಾಂತರ ನಮ್ಮ ಜೀವನವನ್ನು ಪ್ರಾರಂಭ ಮಾಡ್ತೀವಿ, ಅದೇ ನಮ್ಮ ಪಾಶ್ಚಿಮಾತ್ಯ ಸಂಪ್ರದಾಯ. ಒಂದು ಕೇಕನ್ನು ಕಟ್ ಮಾಡೋದು, ಅದರಲ್ಲಿರ್ತಕ್ಕಂಥ ಮೇಣಬತ್ತಿಗಳನ್ನಂದರೆ ಕ್ಯಾಂಡಲನ್ನು ಅದರಲ್ಲಿರ್ತಕ್ಕಂಥ ಜ್ವಾಲೆಯನ್ನು ನಾವು ಆರಿಸಿ ನಾವು ಕೇಕ್ ಕಟ್ ಮಾಡ್ತಾ ಇದ್ದೀವಿ. ಇದು ನಮ್ಮ ಸಂಪ್ರದಾಯ ಅಲ್ಲ. ಯಾವುದೇ ಕಾರಣಕ್ಕೂ ಭಾರತೀಯರಾಗಿದ್ದು, ಭಾರತ ದೇಶದಲ್ಲಿ ಹುಟ್ಟಿದ್ದು, ಭಾರತೀಯ ಸಂಸ್ಕೃತಿ ಸನಾತನ ಧರ್ಮದ ಪದ್ಧತಿಯನ್ನು ಆಚರಣೆ ಮಾಡುವಂಥ ನಮಗೆ ಈ ಪದ್ಧತಿ ಅವಶ್ಯಕತೆ ಇದೆಯಾ? ಖಂಡಿತವಾಗಲೂ ಇಲ್ಲ. ಹಾಗಾಗಿ ಒಂದು ಹುಟ್ಟಿದಬ್ಬ ಅಂತ ಬಂದರೆ ನೀವೇನು ಮಾಡಬೇಕು? ದೇವಸ್ಥಾನದಲ್ಲಿ ಒಂದು ಪೂಜೆಗೆ ಕೊಡಿ. ಒಂದು ಅಭಿಷೇಕಕ್ಕೋ ಅರ್ಚನೆಗೋ ಅಥವಾ ಪ್ರಸಾದ ವಿನಿಯೋಗ ಅನ್ನದಾನಕ್ಕೋ ಈ ರೀತಿ ಯಾವುದಾದ್ರೂ ಒಂದು ಪೂಜೆಗೆ ಒಂದು ಸೇವೆಯನ್ನು ಕೊಡಿ. ಮನೆಯಲ್ಲಿ ಬೆಳಗ್ಗೆ ಎದ್ದು ಎಣ್ಣೆ ಹಚ್ಚಿಕೊಂಡು ತಲೆಗೆ ಸ್ನಾನ ಮಾಡಿ ದೇವರಿಗೆ ಒಂದು ತುಪ್ಪದ ದೀಪವನ್ನು ಹಚ್ಚಿ, ಹಿರಿಯರು ನಿಮ್ಮ ತಂದೆ ತಾಯಿನೇ ನಿಮಗೆ ದೇವತೆಗಳು, ಅವರಂದ್ರೆ ಆಶೀರ್ವಾದವನ್ನು ಪಡ್ಕೊಂಡು ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ಮನೆಯಲ್ಲಿ ಸಿಹಿ ಮಾಡಿ ತಿನ್ನುವಂಥದ್ದು ಇದನ್ನು ಖಂಡಿತವಾಗ್ಲೂ ಮಾಡಲೇಬೇಕು. ಇದು ಮಾಡಿದ ನಂತರ ನಿಮಗೇನಾದರೂ ಇವತ್ತಿನ ಟೆಕ್ನಾಲಜಿಗೆ ಅಪ್ಡೇಟ್ ಆಗಿರೋ ಥರನೇ ನಾನು ಮಾಡ್ಕೊಳ್ಬೇಕು ಅನ್ನೋದಾದರೆ ಕೇಕ್ ಕಟ್ ಮಾಡಿ ಅದಾದ ನಂತರ ನೀವೇನು ಪಾರ್ಟಿ ಮಾಡೋದೋ ಹೋಟೆಲಲ್ಲಿ ಊಟ ಮಾಡೋದೋ ಮಾಡಿ. ನಾನು ಅದನ್ನು ಬೇಡ ಅಂತ ಏನು ಹೇಳಲಿಲ್ಲ. ಯಾಕಂತಂದರೆ ಪ್ರತಿಯೊಂದೂ ನಾವು ಬಿಡಲಿಕ್ಕಾಗಿಲ್ಲ, ಎಲ್ಲವನ್ನೂ ಬಿಡಿ ಅಂತ ನಾನು ಹೇಳಲಿಕ್ಕೂ ಇಲ್ಲ. ಹಾಗಾಗಿ ನಮ್ಮ ಸಂಪ್ರದಾಯ ಏನಿದೆ ಅದನ್ನು ಉಳಿಸ್ಕೊಳ್ಳಿ, ಅದನ್ನು ಮಾತ್ರ ಬಿಡಬೇಡಿ. ಯಾಕೆ ಅಂತಂದರೆ ಯಾವಾಗ ನಾವು ನಮ್ಮ ಹುಟ್ಟಿದ ಹಬ್ಬದಲ್ಲಿ ದೀಪವನ್ನು ಆರಿಸ್ತೀವೋ ನಮ್ಮ ಜೀವನದಲ್ಲಿ ಚೆನ್ನಾಗಿ ಬದಲಾವಣೆಗಳು ಹೇಗೆ ಸಿಗುತ್ತೆ? ನಮಗೆ ಕೆಟ್ಟ ಬದಲಾವಣೆಗಳಾಗುತ್ತೆ, ನಮ್ಮ ಜೀವನಲ್ಲಿ ಹಾರೋಗ್ತಾ ಇರುತ್ತೆ, ಅದು ನಮಗೆ ಅರ್ಥನೇ ಆಗೋದಿಲ್ಲ. ಅದು ಸಂಭ್ರಮ ಅಂತ ನಾವು ಆಚರಣೆ ಮಾಡ್ತೀವಿ, ಆದರೆ ಅವತ್ತು ಮಾತ್ರ ನಾವು ನಗುತ್ತೀವಿ. ದೀಪವನ್ನು ಆರಿಸಿ ನಾವೊಂದು ಶುಭ ಕಾರ್ಯವನ್ನು ಮಾಡಿದಾಗ ಆ ಶುಭ ಕಾರ್ಯದಲ್ಲಿ ಏಳಿಗೆ ಇರೋದಿಲ್ಲ, ನಮಗೆ ಅಭಿವೃದ್ಧಿನೂ ಇರೋದಿಲ್ಲ, ಮುಂದಿನ ದಿನದಲ್ಲಿ ನಮ್ಮ ಸಂತೋಷವನ್ನು ಕಂಡುಕೊಡೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ನೀವು ಹುಟ್ಟಿದಬ್ಬ ಅಂತಂದರೆ ತಂದೆ ತಾಯಿಗಳಿಂದ ಆಶೀರ್ವಾದ ಪಡ್ಕೊಳ್ಳಿ, ದೇವಸ್ಥಾನದಲ್ಲಿ ಸೇವೆಯನ್ನು ಮಾಡಿ, ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಸಿಹಿ ಮಾಡಿ ತಿನ್ನಿ. ಇದಕ್ಕಿಂತ ದೊಡ್ಡ ವಿಚಾರ ಇನ್ನೊಂದಿಲ್ಲ. ಹುಟ್ಟಿದಬ್ಬ ನಿಮಗೂ ಸಂತೋಷ ಕೊಡುತ್ತೆ, ಮುಂದಿನ ಜೀವನಕ್ಕೂ ಬೆಳಕಾಗುತ್ತೆ. ಯಾವುದೇ ಕಾರಣಕ್ಕೂ ದೀಪವನ್ನು ಆರಿಸಿ ನಿಮ್ಮ ಹುಟ್ಟಿದಬ್ಬವನ್ನು ಆಚರಣೆ ಮಾಡಿಕೊಳ್ಬೇಡಿ. ಇನ್ನು ಈ ದಿನದ ನಿತ್ಯ ಪಂಚಾಂಗವನ್ನು ನೋಡೋದಾದರೆ ದಿನಾಂಕ 8/12/2018 ಶನಿವಾರ, ಸ್ವಸ್ತಿಶ್ರೀ ವಿಳಂಬಿನಾಮ ಸಂವತ್ಸರದ ದಕ್ಷಿಣಾಯನ ಹೇಮಂತ ಋತು ಮಾರ್ಗಶಿರ ಮಾಸ ಶುಕ್ಲಪಕ್ಷ ಪ್ರತಿಪತ್ ಅಂದರೆ ಇವತ್ತಿನ ದಿನ ಮಾರ್ಗಶಿರ ಮಾಸದ ಮೊದಲನೇ ದಿನ ಪಾಡ್ಯ ಅಂತ ನಾವು ಕರಿತೀವಿ. ಇವತ್ತು ಮೂಲಾ ನಕ್ಷತ್ರ ಶೂಲಯೋಗ ಭವ ಹಾಗೂ ಬಾಲವ ಕರಣ. ಈ ದಿನದ ಸೂರ್ಯೋದಯ ಬೆಳಗ್ಗೆ 6:30, ಸಂಜೆ 5:51 ಇರುತ್ತೆ. ಇನ್ನು ರಾಹುಕಾಲದ ವಿಚಾರಕ್ಕೆ ಬಂದರೆ 9:21 ಬೆಳಗ್ಗೆ 10:46 ರಾಹುಕಾಲ ಇರುತ್ತೆ. ಯಮಗಂಡ ಕಾಲ ಮಧ್ಯಾಹ್ನ 1:37 3:02 ಯಮಗಂಡ ಕಾಲ. ಇನ್ನು ದುರ್ಮುಹೂರ್ತ ತುಂಬ ಮುಖ್ಯವಾಗಿ ನಾವು ನೋಡಬೇಕಾಗಿರ್ತಕ್ಕಂಥದ್ದು, ಇದನ್ನು ಬೆಳಗ್ಗೆ 8:02 ಇರುತ್ತೆ. ಈ ಸಮಯದಲ್ಲಿ ಪ್ರಯಾಣವನ್ನು ಮತ್ತು ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಡಿ. ಪ್ರಾರಂಭ ಆಗಿ ಮುಂದುವರಿಸ್ತಾ ಇದ್ದರೆ ಕಂಟಿನ್ಯೂ ಮಾಡೋದ್ರೆ ತಪ್ಪೇನಿಲ್ಲ. ಇದೇ ಸಮಯದಲ್ಲಿ ದುರ್ಮುಹೂರ್ತದಲ್ಲಿ ಪ್ರಾರಂಭ ಮಾಡೋದ್ರಿಂದ ಆ ಒಂದು ಕೆಲಸ ಕಾರ್ಯಗಳು ಸಂಪೂರ್ಣ ಆಗಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಇನ್ನು ಈ ದಿನ ಮೂಲಾ ನಕ್ಷತ್ರ, ಇವತ್ತು ಹುಟ್ಟಿದಂಥ ಮಕ್ಕಳಿಗೆ ವಿಶೇಷವಾಗಿ ಸರಸ್ವತಿ ನಕ್ಷತ್ರ ಅಂತ ಹೇಳ್ತೀವಿ ನಾವು ಮೂಲಾ ನಕ್ಷತ್ರನ. ಅದಲ್ಲದೆ ಕೇತುವಿನಂದು ಬರತಕ್ಕಂಥದ್ದು ಜ್ಞಾನ ಅಂತ ಹೇಳ್ತೀವಿ. ಸರಸ್ವತಿ ನಕ್ಷತ್ರ ಜ್ಞಾನವನ್ನು ಕೊಡುವಂಥದ್ದು ಎಲ್ಲ ಕೇತು, ಆದ್ದರಿಂದ ಕೇತು ಅಧಿಪತಿಯಾಗಿರ್ತಕ್ಕಂಥದ್ದು ಮೂಲಾ ನಕ್ಷತ್ರಕ್ಕೆ. ಹಾಗಾಗಿ ಇವತ್ತು ಹುಟ್ಟುವಂಥ ಮಕ್ಕಳಿಗೆ ಕೇತು ದಶೆ ಪ್ರಾಪ್ತಿಯಾಗುತ್ತೆ, ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗುತ್ತೆ. ಅದರ ಜೊತೆಗೆ ಮುಖ್ಯವಾಗಿ
ಪ್ರತಿನಿತ್ಯ ನಮ್ಮ ಭವಿಷ್ಯವನ್ನು ನಾವು ತಿಳ್ಕೊಳ್ಬೇಕು. ಪ್ರವೀಕ್ಷಕರೇ, ಇವತ್ತು ನಾನು ಏನು ಮಾಡಬೇಕು, ಯಾವ ಸಮಯದಲ್ಲಿ ನಾನು ಶುಭ ಕಾರ್ಯಗಳನ್ನು ಮಾಡಬೇಕು, ಇವತ್ತು ಯಾವ ಸಮಯದಲ್ಲಿ ನಾನು ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಬೇಕು, ಇವತ್ತೇನಾದರೂ ನಾನು ಮನೆ ನೋಡಿದ್ದೆ ಒಂದು ಅಡ್ವಾನ್ಸ್ ಮಾಡಬೇಕು ಅಂದರೆ ಯಾವಾಗ ಮಾಡಬೇಕು, ಅಥವಾ ಯಾರಿಗೋ ಹೆಣ್ಣು ಮಕ್ಕಳಿಗೆ ಇವತ್ತು ನಾನು ಅರ್ಶಿನ ಕುಂಕುಮ ಕೊಡಬೇಕು ಯಾವ ಟೈಮಲ್ಲಿ ಮಾಡಬೇಕು, ಇದೆಲ್ಲ ನಾವು ತಿಳ್ಕೊಳ್ಬೇಕು. ಹಾಗೆ ಇವತ್ತು ನನ್ನ ರಾಶಿಗೆ ಹೇಗಿದೆ, ನನ್ನ ರಾಶಿಗೆ ಒಳಿತಿದೆಯಾ ಕೆಡಕಿದೆಯಾ, ಕೆಡಕಿದೆ ಅಂತಂದರೆ ನಾನು ಏನು ಮಾಡಬೇಕು, ಯಾವ್ದಾದ್ರು ಪೂಜೆ ಮಾಡಬೇಕಾ, ಏನಾದರೂ ದಾನ ಕೊಡಬೇಕಾ, ಯಾವುದಾದ್ರು ದೇವಸ್ಥಾನ ದರ್ಶನ ಮಾಡಬೇಕಾ, ಹೀಗೆ ಹಲವಾರು ರೀತಿಯಾದಂಥ ಕ್ರಮಗಳನ್ನು ನಮ್ಮ ದಿನನಿತ್ಯ ನಮ್ಮ ಜೀವನದಲ್ಲಿ ಆಚರಣೆಯನ್ನು ಮಾಡೋದ್ರಿಂದ ಅಳವಡಿಸ್ಕೊಳ್ಳೋದ್ರಿಂದ ನಮಗೆ ಹಲವಾರು ಶುಭ ಕಾಮನೆಗಳು ನಮಗೆ ಸಿಗುತ್ತೆ. ಹಾಗೆ ನೀವು ನೋಡೋದಾದರೆ ಪ್ರತಿನಿತ್ಯ ನಮ್ಮ ನಿತ್ಯ ಸೌಭಾಗ್ಯ ಅನ್ನುವಂಥ ಕಾರ್ಯಕ್ರಮ ಈ ಒಂದು ಯೂಟ್ಯೂಬ್ ಚಾನಲ್ ಏನಿದೆ, ನೀವು ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಪ್ರೆಸ್ ಮಾಡಿದರೆ ನಿಮಗೆ ಪ್ರತಿನಿತ್ಯ ನೋಟಿಫಿಕೇಷನ್ ಬರುತ್ತೆ. ಏನೇ ಒಂದು ಅಪ್ಲೋಡ್ ಮಾಡಿದ್ರೂ ಪ್ರತಿದಿನ ನಿಮಗೆ ಒಂದು ಒಳ್ಳೆಯ ವಿಚಾರ, ನಿತ್ಯ ಪಂಚಾಂಗ ಮತ್ತು ದ್ವಾದಶ ರಾಶಿ ಗೋಚಾರ ಫಲ, ಈ ಮೂರನ್ನು ನೀವು ಪ್ರತಿದಿನ ಕೇಳ್ತಾ ಬರ್ಬೋದು. ಹಾಗಾಗಿ ನೀವಿದನ್ನು ಕೇಳಬೇಕು, ನಿಮ್ಮ ದಿನನಿತ್ಯದ ದೈನಂದಿನ ಜೀವನದ ಬದುಕನ್ನು ನೀವು ಸರಿಯಾದ ರೀತಿಯಲ್ಲಿ ಅಳವಡಿಸ್ಕೊಳ್ಬೇಕಾದ್ರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಅದರ ಜೊತೆಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಬೇಕು. ಇದೆರಡೂ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ನೀವು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು, ಸಂಬಂಧಿಕರು, ಬಂಧುಗಳು, ಇನ್ನೊಬ್ಬರು ಮತ್ತೊಬ್ಬರು ಯಾರಾದರೂ ಇದನ್ನು ಕೇಳಬೇಕು ನೋಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡ್ರೆ ಅವ್ರಿಗೆ ಶೇರ್ ಮಾಡಿ. ಮಾಡೋದ್ರಿಂದ ಖಂಡಿತವಾಗಲು ಪ್ರತಿನಿತ್ಯ ನಿಮಗೆ ಇದರ ಎಲ್ಲ ವಿಚಾರಗಳು ಗೊತ್ತಾಗುತ್ತೆ. ಜೀವನದಲ್ಲಿ ಪ್ರತಿನಿತ್ಯ ನಾನು ಯಾವ ರೀತಿಯಾಗಿ ನನ್ನ ಜೀವನವನ್ನು ಅಳವಡಿಸ್ಕೊಳ್ಬೇಕು ಅನ್ನೋಂಥ ಒಂದು ಜೀವನದ ಐಡಿಯಾಸ್ ನಿಮಗೆ ಬರುತ್ತೆ. ಅದರಿಂದ ನಿಮಗೂ ಒಳ್ಳೆಯದಾಗುತ್ತೆ, ಶುಭವಾಗಲಿ, ಇದು ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ, ಇವತ್ತು ಹೇಗಿದೆ, ನನ್ನ ರಾಶಿಗೆ ಹೇಗಿದೆ, ಶುಭ ಇದೆಯಾ ಅಶುಭ ಇದೆಯಾ, ಇವೆಲ್ಲವೂ ನಮಗೆ ತಿಳ್ಕೊಳ್ಬೇಕಾದ್ರೆ ದ್ವಾದಶ ರಾಶಿ ಗೋಚಾರ ಫಲವನ್ನು ನೋಡಲೇಬೇಕು. ಹಾಗಾಗಿ ನೋಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ಅತ್ಯಂತ ಶುಭದಾಯಕವಾಗಿದ್ದು ಭಾಳಷ್ಟು ವಿಶೇಷವಾದ ಫಲವನ್ನು ಅನುಭವಿಸ್ತಾ ಇರುತ್ತೆ ಮೇಷರಾಶಿಯವರು. ಸತತ ಪ್ರಯತ್ನ ಇದ್ದರೆ ನಿಮ್ಮಲ್ಲಿ ಇವತ್ತು ನೀವು ಯಶಸ್ಸನ್ನು ಕಾಣ್ತೀರಾ, ನಿಮ್ಮದಾಗುತ್ತೆ ಯಶಸ್ಸು, ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಖಂಡಿತ ಕಾರ್ಯ ಸಿದ್ಧಿ ನಿಮಗೆ ಆಗುತ್ತೆ. ಜೊತೆಗೆ ತುಂಬ ಉತ್ಸಾಹಪೂರ್ವಕವಾಗಿರ್ತಕ್ಕಂಥ ದಿನ ಇವತ್ತಾಗುತ್ತೆ. ಹಾಗಾಗಿ ಇವತ್ತು ಶುಕ್ಲಪಕ್ಷ ಪ್ರಾರಂಭ ಆಗಿರೋದ್ರಿಂದ ಯಾವ ಕೆಲಸಕ್ಕೆ ನೀವು ಮೇಷರಾಶಿಯವರು ಕೈ ಹಾಕ್ತಿರೋ ಆ ಕೆಲಸ ಇನ್ನು 15 ದಿನಗಳಲ್ಲಿ ನಿಮಗೆ ಸಾಧ್ಯವಾದಂಥ ರೀತಿಯಲ್ಲಿ ಅನುಕೂಲವಾಗುತ್ತೆ. 15 ದಿನದಲ್ಲೇ ಅದರ ಫಲ ಸಿಗುತ್ತೆ. ಜೊತೆಗೆ ಇವತ್ತು ಧನಲಾಭ ಕೂಡ ಪ್ರಾಪ್ತಿಯಾಗುವಂಥದ್ದು, ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣುವಂಥದ್ದು ಮೇಷರಾಶಿಯವರಿಗೆ ಇರುವಂಥ ಶುಭ ಫಲ. ವೃಷಭ ರಾಶಿಯವರಿಗೆ ಉತ್ತಮ ಫಲದಾಯಕವಾಗಿದ್ದು ಪ್ರವಾಸಕ್ಕೆ ವಿಹಾರಕ್ಕೆ ಹೊರಡಬೇಕೆಂಬುವಂಥ ಮನಸ್ಸು ಹೆಚ್ಚಾಗುತ್ತೆ. ಎಲ್ಲರೂ ಹೋಗ್ಬರೋಣ, ದೂರ ಪ್ರಯಾಣ ಮಾಡೋಣ, ಅಥವಾ ಕುಟುಂಬ ಸಮೇತವಾಗೆಲ್ಲ ಪ್ರವಾಸಕ್ಕೆ ಹೋಗೋಣ, ಅಥವಾ ಪುಣ್ಯಕ್ಷೇತ್ರ ದರ್ಶನಕ್ಕೆ ಹೋಗೋಣ, ಈ ಥರದ ಆಲೋಚನೆಗಳು ನಿಮ್ಮ ಮನಸ್ಸಿಗೆ ಬರುವಂಥದ್ದು. ಅದು ಕಾರ್ಯಪ್ರವೃತ್ತಿ ಆಗಲಿ, ಯಾಕೆಂದರೆ ಭಗವಂತನ ದರ್ಶನ ತುಂಬ ಒಳ್ಳೆಯದು, ದೇವಾಲಯ ದರ್ಶನದಿಂದ ಕೂಡ ಮನಸ್ಸಿಗೆ ನೆಮ್ಮದಿ, ತೃಪ್ತಿಯಾದಂಥ ಅಭಿವೃದ್ಧಿಯನ್ನು ಪಡೆಯುವಂಥದ್ದು. ಜೊತೆಗೇನಪ್ಪ ಅಂದರೆ ಭಾಳ ಮುಖ್ಯವಾಗಿ ತಿಳ್ಕೊಳ್ತಕ್ಕಂಥದ್ದು ವೃಷಭ ರಾಶಿಯವರಿಗಿದೆಯಾ, ವಿದ್ಯಾರ್ಥಿಗಳಿಗೆ ಭಾಳಷ್ಟು ಅನುಕೂಲವಾಗುವಂಥದ್ದು. ಡಿಸೈಡ್ ಅಂತ ತಗೊಳ್ಳೋದು ಅಂದರೆ ನಿಮ್ಮ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಒಳ್ಳೆಯ ದಿನ ವೃಷಭ ರಾಶಿಯವರು. ಮುಂದಿನ ಜೀವನದಲ್ಲಿ ಏನು ಓದಬೇಕು ನಾನು, ಯಾವ ಕೋರ್ಸ್ ಮಾಡಬೇಕು, ಯಾವ ವಿದ್ಯಾಭ್ಯಾಸ ನೋಡಬೇಕು, ಡಾಕ್ಟರ್ ಮಾಡಬೇಕಾ, ಇಂಜಿನಿಯರಿಂಗ್ ಮಾಡಬೇಕಂತ ಡಿಸೈಡ್ ಮಾಡುವಂಥ ಒಂದು ನಿರ್ಧಾರ ತೆಗೆದುಕೊಳ್ಳುವಂಥ ದಿನ ಇವತ್ತು ನಿಮ್ಮದಾಗುತ್ತೆ. ಇವತ್ತು ನಿರ್ಧಾರ ತಗೊಳ್ಳಿ, ಖಂಡಿತವಾಗಲೂ ಯಶಸ್ಸಿನ ಹಾದಿಗೆ ವಿದ್ಯಾರ್ಥಿಗಳು ಹೋಗೇ ಹೋಗ್ತೀರಾ. ಇನ್ನು ಮಿಥುನ ರಾಶಿಯವರಿಗೆ ಕ್ಷೇಮದಾಯಕವಾಗಿದ್ದು ಆರೋಗ್ಯದಲ್ಲಿ ಉತ್ತಮವಾದ ಫಲ ಅಭಿವೃದ್ಧಿ, ಒಳ್ಳೆಯ ಫಲ, ದೀರ್ಘಕಾಲದ ಸಮಸ್ಯೆಗೆ ಎಂದು ಪರಿಹಾರ. ದೀರ್ಘಕಾಲದ ಸಮಸ್ಯೆ ಅಂತಂದರೆ ಭಾಳ ಒಂದು 3 ತಿಂಗಳಿಂದ 6 ತಿಂಗಳಿಂದ ಏನೋ ಕಷ್ಟಗಳಲ್ಲಿ ತುಂಬ ಬಳಲ್ತಾ ಇರ್ತೀರಾ, ತುಂಬ ಅನಾನುಕೂಲವಾಗಿರುತ್ತೆ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆಗಳು ಏರುಪೇರಾಗಿರ್ತಕ್ಕಂಥದ್ದು, ಈ ಸಮಸ್ಯೆಯಿಂದ ಇವತ್ತು ದೂರವಾಗುವಂಥ ಮಾರ್ಗಗಳು ನಿಮಗೆ ಸಿಗುವಂಥದ್ದು. ಜೊತೆಗೆ ಶುಭ ಫಲ ಏನಪ್ಪ ಅಂತಂದರೆ ದೂರ ಪ್ರಯಾಣ ಅಭಿವೃದ್ಧಿ ಆಗುತ್ತೆ, ಆ ದೂರ ಪ್ರಯಾಣ ಕೂಡ ನಿಮ್ಗೆ ಅನುಕೂಲವಾಗುತ್ತೆ. ಸಮಸ್ಯೆಗೆ ಇಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ಎಂಥ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ಇವತ್ತು ಮಿಥುನ ರಾಶಿಯವರು ಪರಿಹಾರವನ್ನು ಮಾಡ್ಕೊಳ್ತೀರಾ. ಮತ್ತು ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿ, ಗೊತ್ತಾಗೋದಿಲ್ಲ ಇವತ್ತು ಧನಲಾಭ ಆಗುತ್ತೆ ಅಂತ ಗೊತ್ತಾಗೋದಿಲ್ಲ, ಆದರೂ ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿ ಅಥವಾ ಧನಲಾಭ ಪ್ರಾಪ್ತಿಯಂತೂ ಇದ್ದೇ ಇದೆ ಅಂತ ಹೇಳ್ಬೋದಾಗಿರುತ್ತೆ. ಇನ್ನು ಕರ್ನಾಟಕ ರಾಶಿಯವರಿಗೆ ಸಾಧಾರಣ ಫಲ, ಸ್ವಲ್ಪ ಎಚ್ಚರ ವಹಿಸ್ತಕ್ಕಂಥದ್ದು ಒಳ್ಳೆಯದು. ಅನವಶ್ಯಕ ಮಾತುಗಳಿಂದ ನಿಮಗೆ ಜಗಳಗಳು ಕಲಹಗಳಾಗುವಂಥ ಸಾಧ್ಯತೆ, ಕರ್ನಾಟಕ ರಾಶಿಯವರು ಸ್ವಲ್ಪ ಎಚ್ಚರವಾಗಿರ್ತಕ್ಕಂಥದ್ದು. ಸುಮ್ಮನೆ ಏನೋ ಜಗಳ ಆಗುವಂಥದ್ದು, ಏನೋ ಸಮಸ್ಯೆಗಳಾಗುವಂಥದ್ದು, ಆ ಥರ ಆಗೋದು ಬೇಡ. ಯಾಕೆಂತಂದರೆ ಪ್ರತಿಯೊಂದು ವಿಚಾರಕ್ಕೂ ನಾವು ಯೋಚನೆ ಮಾಡಬೇಕು, ನಮ್ಮ ಮಾತಿನಿಂದ ಒಂದು ವಿಚಾರ ಕೆಡತೆ,
ನನ್ನ ಸ್ನೇಹಿತ ಇದ್ದಾನೆ, ನಾನೇನೋ ಮಾತಾಡೋಕೆ ಹೋಗಿ ಏನೋ ಮಾತಾಡಿದೆ, ನನ್ನ ಸ್ನೇಹವನ್ನು ಕಳ್ಕೊಂಬಿಟ್ಟೆ ಅಂತಂದರೆ ಆ ಸ್ನೇಹವನ್ನು ಕಳ್ಕೊಂಬಿಟ್ಟೆ ಅನ್ನೋಂಥ ಮಾತು ಒಂದು ಸಣ್ಣ ವಿಚಾರ, ಆದರೆ ಅದರ ನೋವು ಎಷ್ಟಿರುತ್ತೆ. ಹಾಗಾಗಿ ನಿಮ್ಮ ಮಾತು ತುಂಬ ಎಚ್ಚರವಾಗಿರಲಿ. ಒಂದು ಮಾತನ್ನು ಮಾತಾಡಬೇಕಾದ್ರೂ ಕೂಡ 100 ಬಾರಿ ಯೋಚನೆಯನ್ನು ಮಾಡಿಕೊಂಡು ಮಾತಾಡಿ, ಅದರಿಂದ ನಿಮಗೆ ಉತ್ತಮವಾದ ಫಲ ಅಭಿವೃದ್ಧಿಯಾಗುತ್ತೆ. ಜೊತೆಗೆ ಇವತ್ತಿನ ದಿನ ದೂರ ಪ್ರಯಾಣ ಒಳ್ಳೆಯದಲ್ಲ, ತುಂಬ ಲಾಂಗ್ ಡ್ರೈವ್ ಮಾಡ್ತಾರಂದರೆ ಒಳ್ಳೆಯದಲ್ಲ, ಮತ್ತು ಸಾಲ ಬಾಧೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹಣದ ಕಡೆ ಕೂಡ ನೀವು ಎಚ್ಚರಣ ವಹಿಸ್ತಕ್ಕಂಥದ್ದು ಒಳ್ಳೆಯದು. ಸುಮ್ಮನೆ ಯಥಾವತ್ತಾಗಿ ಖರ್ಚು ಮಾಡೋದು ಒಳ್ಳೆಯದಲ್ಲ, ಯಾರನ್ನು ನಂಬಲಿಕ್ಕೆ ಹೋಗಬೇಡಿ. ಈ ದೋಷವನ್ನು ಇವತ್ತು ಪರಿಹಾರ ಮಾಡಿಕೊಳ್ಬೇಕಾದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದರ್ಶನ ಮಾಡಿ ಭಗವಂತನಿಗೆ ಒಂದು ತುಳಸಿ ಅರ್ಚನೆಯನ್ನು ಮಾಡಿಸಿ, ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ನಿಮ್ಮ ಚೈತನ್ಯ ಶಕ್ತಿ ಬಹಳಷ್ಟು ಹೆಚ್ಚಾಗಿರುತ್ತೆ. ಏನೋ ಒಂದು ಸೂಪರ್ ನ್ಯಾಚುರಲ್ ಪವರ್ಸ್ ನಿಮಗೆ ಇವತ್ತಿರುತ್ತೆ, ತುಂಬ ಶಕ್ತಿ ಜಾಸ್ತಿ ಇರುತ್ತೆ. ದಿನ ಹೇಗಿರುತ್ತೆ ಶಕ್ತಿ, ಅದರ 2 ಪಟ್ಟು ಶಕ್ತಿ ಇರುತ್ತೆ. ನಾನು ಮಾಡಿಬಿಡ್ತೀನಿ ಇವತ್ತು, ಯಾವ ಕೆಲಸ ಆಗಲಿ ನಾನು ಸಿದ್ಧಿ ಮಾಡ್ತೀನಿ, 100% ಸಕ್ಸಸ್ ಆಗೇ ಆಗುತ್ತೆ ಅಂತ ತುಂಬ ನಂಬಿಕೆ ಜೀವನದಲ್ಲಿ ಇವತ್ತು ಇರುತ್ತೆ ನಿಮಗೆ. ಆ ನಂಬಿಕೆ ನಿಮಗೆ ಆಯುಧವಾಗುತ್ತೆ, ಯಾವುದೇ ಕೆಲಸವನ್ನು ಪರಿಪೂರ್ಣ ಮಾಡುವಂಥ ಶಕ್ತಿ ಮತ್ತು ಪಕ್ವತೆ ನಿಮ್ಮಲ್ಲಿ ಇರುತ್ತೆ ಇವತ್ತು. ಹಾಗಾಗಿ ಮುಂದುವರೆಸಿ, ಯಾವುದೇ ಕೆಲಸಕ್ಕೂ ಕೈ ಹಿಂದೆ ಹಾಕಬೇಡಿ. ಮತ್ತು ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಶುಭ ದಿನ. ಮುಂದಿನ ಜೀವನದ ಬಗ್ಗೆ ಮಹತ್ವಪೂರ್ಣ ನಿರ್ಧಾರಗಳು ಅಂತಂದರೆ, ಯಾವುದಾದ್ರೂ ಒಂದು ಆಸ್ತಿ ತೊಗೊಳ್ಬೇಕು, ಒಂದು ಸೈಟೋ ಮನೆಯನ್ನು ತೊಗೊಳ್ಬೇಕು, ಅಥವಾ ತೋಟ ಹೊಲ ಏನಾದರೂ ತೊಗೊಳ್ಬೇಕು, ಏನಾದರೂ ಮುಂದಕ್ಕೆ ನಾನು ಮಾಡಬೇಕು, ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಒಂದು ಬಿಸ್ನೆಸ್ ಮಾಡಬೇಕು, ಈ ಥರದ್ದು ಏನಾದರೂ ಹಲವಾರು ಯೋಚನೆಗಳು ನಿಮ್ಮಲ್ಲಿ ಹೋಗ್ತಾ ಇರುತ್ತೆ. ಅದಕ್ಕೆ ಇವತ್ತು ಒಂದು ಸ್ವಲ್ಪ ನಿಮಗೆ ರಿಲೀಫ್ ಸಿಗುತ್ತೆ, ಅದರಿಂದ ಒಳ್ಳೆಯದು ಆಗುವಂಥದ್ದು, ಯಾಕಂದರೆ ತೃಪ್ತಿದಾಯಕವಾಗಿರ್ತಕ್ಕಂಥ ವಿಚಾರ ಅಂತ ಹೇಳ್ಬೋದಾಗಿರುತ್ತೆ. ಇನ್ನು ಮುಖ್ಯವಾಗಿ ಕನ್ಯಾ ರಾಶಿಯವ್ರಿಗೆ ನೋಡೋದಾದರೆ ವಿಶೇಷ ಫಲದಾಯಕವಾಗಿದ್ದು ಸಮಾಜದಲ್ಲಿ ಉತ್ತಮ ಸ್ಥಾನಮಾನ, ಗೌರವ, ಅಭಿವೃದ್ಧಿ. ಇವತ್ತೇನೋ ಒಂದು ಒಳ್ಳೆಯ ಕೆಲಸ ಮಾಡೋಕ್ಕೆ ಹೋಗ್ತೀರಾ, ಒಳ್ಳೆಯ ಕೆಲಸ ನಿಮ್ಗೆ ಇನ್ನಷ್ಟು ಒಳ್ಳೆಯದನ್ನು ಮಾಡುತ್ತೆ. ಆಮೇಲೆ ಸಮಾಜದಲ್ಲಿ 6-7 ಜನ ನಿಮ್ಮ ಬಗ್ಗೆ ಮಾತಾಡ್ತಾರೆ, ಒಳ್ಳೆಯ ವಿಚಾರಗಳು, ಇಂಥ ವ್ಯಕ್ತಿಯಪ್ಪ, ಇಂಥವರಿದ್ದರು, ಇಂಥವರು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ, ಇಂಥ ದಾನವನ್ನು ಮಾಡ್ತಾ ಇದ್ದಾರೆ, 10 ಜನಕ್ಕೆ ಪ್ರೇರಣೆಯಾಗಿದ್ದಾರೆ ಅಂತ ಮಾತಾಡುವಂಥದ್ದು, ನಿಮ್ಮೊಂದು ಒಳ್ಳೆಯ ಸ್ಥಾನಮಾನ, ಒಂದು ಒಳ್ಳೆಯ ಗೌರವ ಸಿಗುವಂಥದ್ದು, ಆಮೇಲೆ ಹಲವಾರು ಆಪರ್ಚುನಿಟೀಸು ನಿಮ್ಮನ್ನು ಹುಡುಕೊಂಬರುತ್ತೆ. ಇವತ್ತು ಬರುವಂಥ ಆಪರ್ಚುನಿಟೀಸನ್ನು ಜಾಗೃತಿಯಾಗಿ ನೀವು ಅದನ್ನು ಉಪಯೋಗಿಸ್ಕೊಂಡ್ರೆ ನಿಮ್ಮ ವೃತ್ತಿಗೂ ಆಗುತ್ತೆ, ನೀವು ವೃತ್ತಿಯಾದ್ರೆ ಸಮಾಜದಲ್ಲಿ ನೀವು ಚೆನ್ನಾಗಿದ್ದರೆ, ನೀವು ಹೆಂಡತಿ ಮಕ್ಕಳು ನೀವೆಲ್ಲ ತೃಪ್ತಿಯಾಗಿ 3 ಹೊತ್ತು ಊಟ ಮಾಡಿಕೊಂಡು ಸುಖವಾದ ಅನ್ಯೋನ್ಯ ಜೀವನ ಮಾಡಿದ್ರೆ ತಾನೇ ನಿಮ್ಮ ಮನೆ ಚೆನ್ನಾಗಿದ್ದರೆ ಮೊದಲು ಸಮಾಜದ ಕಡೆಗೆ ಹೋಗೋದು. ನಿಮ್ಮ ಮನೆಯಲ್ಲೇ ಸಮಸ್ಯೆ ಇದ್ದರೆ ಮನೆ ಸಮಸ್ಯೆನೇ ನೋಡ್ತಾ ಇರ್ತಿರೋದು, ಸಮಾಜ ಕಡೆ ಬರಲಿಕ್ಕಾಗಲ್ಲ. ಹಾಗಾಗಿ ನೀವು ಚೆನ್ನಾಗಿರ್ತೀರ, ಸಮಾಜವು ಚೆನ್ನಾಗಿರುತ್ತೆ, ಭಾಳಷ್ಟು ಉತ್ತಮವಾದ ಫಲ ಕನ್ಯಾ ರಾಶಿಯವ್ರಿಗೆ. ಜೊತೆಗೆ ಅದೃಷ್ಟದ ದಿನ ಅಂತಲೇ ಹೇಳ್ಬೋದು, ಇವತ್ತೇನೋ ಒಂದು ಅದೃಷ್ಟ, ಹೊಸ ವ್ಯಕ್ತಿಗಳನ್ನು ಪರಿಚಯ ಮಾಡಿಸ್ಕೊಳ್ತೀರಾ, ಹೊಸ ವ್ಯಕ್ತಿಗಳ ಪರಿಚಯದಿಂದ ಧನಲಾಭ ಪ್ರಾಪ್ತಿ, ಹೀಗೆ ಏನೋ ಅನುಕೂಲಗಳಾಗುವಂಥ ಸಾಧ್ಯತೆಗಳು ಭಾಳಷ್ಟು ಹೆಚ್ಚಾಗಿರುತ್ತೆ. ಇನ್ನು ತುಲಾರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದ್ದು ಇದರ ಸಾಲಬಾಧೆಗಳೆಲ್ಲ ನಿವಾರಣೆ ಆಗುವಂಥದ್ದು. ಎಲ್ಲೋ ಏನೋ ಸಾಲ ಮಾಡಿರ್ತಾರೆ, ಸಣ್ಣ ಪುಟ್ಟ ಸಾಲ ಆಗ್ಬೋದು, ದುಡ್ಡೇ ಅಂತಲ್ಲ, ಸಾಲ ಅಂತಂದರೆ ಎಲ್ಲವೂ ಸಾಲನೇ. ಈ ಕಾಲಕ್ಕೆ ನಾವೇನು ಮಾಡ್ತೀವಿ, ಒಂದು TV ತೊಗೊಳ್ಬೇಕಾದ್ರೂ ಸಾಲನೇ, ಒಂದು ವಾಷಿಂಗ್ ಮಿಷಿನ್ ತೊಗೊಳ್ಬೇಕಾದ್ರೂ ಸಾಲನೇ, ಒಂದು ಕಾರ್ ತೊಗೊಳ್ಬೇಕಾದ್ರೂ ಸಾಲನೇ, ಮನೆ ತೊಗೊಳ್ಬೇಕಾದ್ರೂ ಸಾಲನೇ. ಸಾಲ ಇಲ್ದಿರ್ತಕ್ಕಂಥ ಜೀವನ ಎಲ್ಲ, ಸಾಲ ಇಲ್ದಿರ್ತಕ್ಕಂಥ ಮನುಷ್ಯ ಇಲ್ಲ, ಹಾಗಾಗ್ಬಿಟ್ಟಿದೆ. ಹಾಗಾಗಿ ಸಾಲ ಅನ್ನುವಂಥದ್ದು ನಿಮಗೆ ಆ ಏನಿದೆ ಅದನ್ನು ನಿವಾರಣೆ, ಸಾಲಬಾಧೆಯನ್ನು ನಿವಾರಣೆ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸಹೋದರ ಸಹೋದರಿಯರಿಂದ ನಿಮಗೆ ಸಹಾಯ ಪ್ರಾಪ್ತಿಯಾಗುವಂಥದ್ದು, ಗುರುಗಳ ದರ್ಶನದಿಂದ ಮನಸ್ಸಿಗೆ ಭಾಳಷ್ಟು ನೆಮ್ಮದಿಯ ಜೀವನ ನಿಮಗಿರುತ್ತೆ. ಹೊಸ ವಿಚಾರಗಳಲ್ಲಿ, ಹೊಸ ಕೆಲಸಗಳಲ್ಲಿ ಜಯಪ್ರಾಪ್ತಿ ಇರುತ್ತೆ. ವಾಹನ ಸೌಖ್ಯ ಕೂಡ ನಿಮಗೆ ಪ್ರಾಪ್ತಿಯಾಗುವಂಥದ್ದು. ಒಟ್ಟಾರೆ ತುಲಾರಾಶಿಯವರಿಗೆ ಶುಭ ಫಲ ಅಂತ ಹೇಳ್ಬೋದು. ಇನ್ನು ವೃಶ್ಚಿಕ ರಾಶಿಯವರಿಗೆ ಈ ದಿನ ಮಿಶ್ರ ಫಲದಾಯಕ, ಬ್ಯಾಲೆನ್ಸ್ಡ್ ಆಗಿರುತ್ತೆ, ಮಿಶ್ರ ಫಲದಾಯಕವಾಗಿರುತ್ತೆ. ದಂಪತಿಗಳಿಗೆ ಮಾತ್ರ ಶುಭ ದಿನವಾಗಿರುತ್ತೆ. ಕೋರ್ಟು ಕಚೇರಿ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಇವತ್ತು ಸ್ವಲ್ಪ ಜಯಪ್ರಾಪ್ತಿ ಇರುತ್ತೆ. ಕುಟುಂಬ ಸಮೇತ ಮನರಂಜನೆ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಏನಪ್ಪ ಅಂತಂದರೆ ನಿಮ್ಮ ಮಿತ್ರರಿಂದ ಸ್ವಲ್ಪ ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ, ಯಾಕಂದರೆ ಮಿಶ್ರ ಫಲ ಅಲ್ವಾ ಇವತ್ತು. ವೃಶ್ಚಿಕ ರಾಶಿಯವರು ಹೇಳಿ ಕೇಳಿ ಜನ್ಮಗುರು, ಸ್ವಲ್ಪ ಜಾಗೃತಿ ಆಗಿರ್ತಕ್ಕಂಥದ್ದು ಒಳ್ಳೆಯದು. ನಿಮ್ಮ ಮಿತ್ರರಿಂದ ಸ್ವಲ್ಪ ಮೋಸ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಎಚ್ಚರ ವಹಿಸ್ತಕ್ಕಂಥದ್ದು, ಭಾಳ ಭಾಳ ಎಚ್ಚರಿಕೆಯಿಂದ ಇರುವಂಥದ್ದು ಒಳ್ಳೆಯದಾಗಿರುತ್ತೆ. ಇನ್ನು ಧನುರಾಶಿಯವರಿಗೆ ಶುಭ ಫಲದಾಯಕವಾಗಿದ್ದು ತಂದೆ ತಾಯಿ ಮತ್ತು ಹಿರಿಯರ ಆಶೀರ್ವಾದ ಇವತ್ತು ನಿಮಗೆ ಸಿಗುತ್ತೆ. ಅವರಿಂದ ಶುಭ ಫಲ, ಬಂಧುಗಳ ಆಗಮನದಿಂದ ಮನಸ್ಸಿಗೆ ಸಂತೋಷ, ನೆಮ್ಮದಿ, ಕೆಲಸ ಕಾರ್ಯಗಳಲ್ಲಿ ಜಯಪ್ರಾಪ್ತಿ, ಆರೋಗ್ಯ ವೃದ್ಧಿ. ಇವತ್ತು ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಉತ್ತಮವಾದ ಫಲ ಅಭಿವೃದ್ಧಿಯಾಗುವಂಥದ್ದು. ಮತ್ತು ಸೈನ್ಯವನ್ನು ಕಟ್ಟುವಂಥವರು, ಮತ್ತಂದರೆ ರಾಜಕೀಯ ವ್ಯಕ್ತಿಗಳಾಗ್ಬೋದು ಅಥವಾ ಒಂದು ಸೈನ್ಯದಲ್ಲಿ ಕೆಲಸ ಮಾಡುವಂಥವ್ರಾಗ್ಬೋದು, ನಮ್ಮ ಭಾರತದ ಸೇನೆಯಲ್ಲಾಗ್ಬೋದು, ಅಂಥ ಅವರಿಗೆ ಧನುರಾಶಿಯವರಿಗೆ ಇವತ್ತು ತುಂಬ ವಿಶೇಷವಾದ ಫಲ ಇದೆ, ಅಭಿವೃದ್ಧಿ ಆಗುವಂಥದ್ದು. ಮತ್ತು ಉನ್ನತವಾದಂಥ ಒಂದು ಗೌರವ ಸಿಗುವಂಥದ್ದು, ಆಮೇಲೆ ಒಂದು ಮೆಟ್ಲು ನನ್ನ ಜೀವನದಲ್ಲಿ ಮೇಲೆ ಹತ್ತಿದ್ದೀನಿ ಅಂತಂದರೆ ಒಂದು ಪ್ರಮೋಷನ್ ಸಿಕ್ಕಿದೆ ಅನ್ನುವಂಥ ಒಂದು ಸಂತೋಷ, ಅಥವಾ ಪ್ರಮೋಷನ್ ಸಿಗುವಂತಹ ಒಂದು ಎಲ್ಲ ವಿಧವಂಥ ಅನುಕೂಲಗಳು ಇವತ್ತು ಧನುರಾಶಿಯವರಿಗೆ ಆಗುವಂಥದ್ದು. ಇನ್ನು ಮಕರ ರಾಶಿಯವರಿಗೆ ಲಾಭದಾಯಕವಾಗಿದ್ದು ಬಂಡವಾಳ ಹೂಡಿಕೆಗೆ ಇವತ್ತು ಅತ್ಯಂತ ಶುಭ ದಿನ ಅಂತ ಹೇಳ್ಬೋದು. ರೈತರಿಗೆ ಉತ್ತಮವಾದ ಪ್ರಗತಿ, ಉತ್ತಮ ಬೆಳೆ ಅಭಿವೃದ್ಧಿ ಆಗುವಂಥದ್ದು, ಮೃಷ್ಟಾನ್ನ ಭೋಜನ, ಧನಲಾಭ ಪ್ರಾಪ್ತಿ, ಬಹಳಷ್ಟು ಸೌಖ್ಯವನ್ನು ಪಡುವಂಥದ್ದು ಮಕರ ರಾಶಿಯವರು. ಆದರೆ ಸ್ವಲ್ಪ 2 ದ್ವಿಸ್ವಭಾವದ ಮನಸ್ಸುಗಳಾಗಿರುತ್ತೆ ನಿಮ್ಮದು, ನನ್ನ ಮಾಡಲಾ ಬೇಡವಾ,
ಅದು ತಿನ್ನಲಾ ಬೇಡವಾ, ಹೋಗ್ಲಾ ಬೇಡವಾ, ಈ ಥರದ್ದು ಎರಡು ಎರಡು ಯೋಚನೆಗಳನ್ನು ಮಾಡುವಂಥದ್ದಾಗತ್ತೆ. ಆ ರೀತಿ ಯೋಚನೆ ಮಾಡಬೇಡಿ, ಏನಾದರೂ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಿ, ಅದರಿಂದ ನಿಮಗೆ ಇನ್ನಷ್ಟು ಶುಭ ಫಲ ಪ್ರಾಪ್ತಿಯಾಗುತ್ತೆ. ಇನ್ನು ಕುಂಭರಾಶಿಯವರಿಗೆ ಈ ದಿನ ಅತ್ಯಂತ ಶುಭದಾಯಕವಾಗಿದ್ದು, ಕುಂಭರಾಶಿಯವ್ರಿಗೆ ಸ್ಥಿರ ಆಸ್ತಿಯನ್ನು ಖರೀದಿಸುವಂಥ ಮನಸ್ಸು. ನೀವು ಸ್ಥಿರ ಆಸ್ತಿಯನ್ನು ಖರೀದಿ ಮಾಡೋದಕ್ಕೆ ಲೆಕ್ಕಾಚಾರಗಳನ್ನು ಯೋಚನೆಗಳನ್ನು ಮಾಡ್ತೀರಾ. ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಅತ್ಯಂತ ಜಯಪ್ರಾಪ್ತಿಯಾಗುವಂಥದ್ದು, ಅಧಿಕಾರ ಪ್ರಾಪ್ತಿಯಾಗುವಂಥದ್ದು, ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಶುಭ ಫಲ ಅಂತ ಹೇಳ್ಬೋದು. ದೊಡ್ಡ ಹುದ್ದೆಗಳಲ್ಲಿಂದರೆ IAS IPS ಆ ಥರ ಅಧಿಕಾರಿಗಳಿಗೆ ಇವತ್ತು ಒಂದು ಒಳ್ಳೆ ಜವಾಬ್ದಾರಿಗಳು ಸಿಗುವಂಥದ್ದು, ಹೊಸ ಹೊಸ ಕೆಲಸಗಳು ಸಿಗುವಂಥದ್ದು. ಆಮೇಲೆ ಇವತ್ತು ಲವಲವಿಕೆಯಿಂದ ಇರುತ್ತೆ, ಆ ಚೈತನ್ಯ ಶಕ್ತಿ ತುಂಬಿರುತ್ತೆ ನಿಮ್ಮಲ್ಲಿ, ಕಾರ್ಯ ಸಾಧನೆಗೆ ಒಳ್ಳೆ ಚಟುವಟಿಕೆಯ ಒಂದು ಸ್ವಭಾವ ನಿಮ್ಮಲ್ಲಿರುತ್ತೆ. ಹಾಗಾಗಿ ಕುಂಭರಾಶಿಯವರು ಇವತ್ತು ಶುಭ ಫಲ ಅಂತ ಹೇಳ್ಬೋದು. ಇನ್ನು ಮೀನರಾಶಿಯವರಿಗೆ ಸಾಧಾರಣ ಫಲದಾಯಕವಾಗಿದ್ದು, ಬೆಲೆ ಬಾಳುವ ವಸ್ತುಗಳ ಕಡೆ ಗಮನವಿರಲಿ, ಕಳ್ಳತನವಾಗುವಂಥ ಸಾಧ್ಯತೆ ಅಥವಾ ನಿಮ್ಮಿಂದ ದೂರ ಹೋಗುವಂಥದ್ದು ಅಥವಾ ನೀವೇ ಮರ್ತಿಲ್ಲಾದರೂ ಮಿಸ್ಪ್ಲೇಸ್ ಮಾಡಿ ಬಿಟ್ಟಿರುವಂಥದ್ದು ಈ ಥರದ್ದಾಗುವಂಥ ಸಾಧ್ಯತೆಗಳು. ಮತ್ತು ಸತಿಪತಿಗಳ ಮಧ್ಯೆ ವೈಮನಸ್ಯಗಳಾಗುವಂಥದ್ದು ಸಾಧ್ಯತೆ, ದಂಪತಿಗಳ ಮಧ್ಯೆ ವಿರಸ ಆಗುವಂಥ ಸಾಧ್ಯತೆ, ಸ್ವಲ್ಪ ಎಚ್ಚರಣ ವಹಿಸ್ತಕ್ಕಂಥದ್ದು, ಮಕ್ಕಳಿಂದ ಸಂತೋಷದ ವಾತಾವರಣ ಅಭಿವೃದ್ಧಿ ಆಗುತ್ತೆ. ನೋಡಿ, ಇವತ್ತು ಸಾಧಾರಣ ಫಲದಲ್ಲೂ ಕೂಡ ಒಂದು ಖುಷಿಯಾದ ಸಮಾಚಾರ ಏನಂತ ಬಂದರೆ, ಮಕ್ಕಳಿಂದ ಇವತ್ತು ಸಂತೋಷ. ಮಕ್ಕಳೇನೋ ಒಂದು ಆಟದಲ್ಲಿ ಗೆದ್ದು ಪ್ರೈಸ್ ತಂದರು, ಅಥವಾ ಒಂದು ಏನೋ ಒಂದು ಕಲಾವಿದರಾಗಿ ಒಂದು ಪ್ರೈಸ್ ತಂದರು, ಮತ್ತು ಒಂದು 10 ಜನಕ್ಕೆ ಒಳ್ಳೇದು ಮಾಡಿದ್ರು ಏನೋ, ಈ ಥರದ್ದು ಭಾವನೆ ನಿಮ್ಮ ಮನಸ್ಸಿಗೆ ಬಂದು ನಿಮ್ಮ ಮಕ್ಕಳಿಂದ ನಿಮಗೆ ಸಂತೋಷ, ನನ್ನ ಮಗ ಇಂಥವನು ಅನ್ನೋದಕ್ಕಿಂತ ಇಂಥವನು ತಂದೆ ನಾನು ಅಂತ ಹೇಳಿಕೊಳ್ಳೋಷ್ಟು ಒಂದು ಅಭಿವೃದ್ಧಿಯ ಮರ್ಯಾದೆ ನಿಮ್ಮಲ್ಲಿ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಒಟ್ಟಾರೆ ಮೀನರಾಶಿಯವರು ಕೂಡ ಶುಭ ಫಲ ಆಗಿತ್ತು. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಆತ್ಮೀಯ ಅಭಿವೀಕ್ಷಕರೇ, ಪ್ರತಿದಿನ ಬೆಳಗ್ಗೆ 7:30 ಪವರ್ TV ಅನ್ನುವಂಥ ಕನ್ನಡ ನ್ಯೂಸ್ ಚಾನೆಲ್ನಲ್ಲಿ ನಿತ್ಯ ಸೌಭಾಗ್ಯ ಅನ್ನುವಂಥ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನಾನಿರ್ತೀನಿ. ಪ್ರತಿದಿನ ನಿಮಗೆ ಇರುವಂಥ ಸಮಸ್ಯೆಗಳಿಗೆ ಪರಿಹಾರ ಹೇಗೆ ಮಾಡಿಕೊಳ್ಬೇಕು, ಮತ್ತು ದೋಷಗಳ ಬಗ್ಗೆ, ಯೋಗಗಳ ಬಗ್ಗೆ, ಜಾತಕದ ಬಗ್ಗೆ ಎಲ್ಲದರ ವಿವರ ನಾನು ಅದರಲ್ಲೂ ತಿಳಿಸ್ತಾ ಇರ್ತೀನಿ. ನಿಮಗೆ ಅನುಕೂಲವಾಗುತ್ತಂತಂದರೆ ಖಂಡಿತ ಬೆಳಗ್ಗೆ 7:30 Power TV ಕನ್ನಡ ನ್ಯೂಸ್ ಚಾನೆಲ್ ಹಾಕಿ ನೇರ ಪ್ರಸಾರದಲ್ಲಿ ನಾನು ನಿಮಗೆಲ್ಲ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಅದರಿಂದ ಭಾಳ ನಿಮ್ಮ ಜೀವನದಲ್ಲಿ ಉಪಯೋಗಗಳಾಗತ್ತೆ. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನನ್ನು ಪ್ರೆಸ್ ಮಾಡೋದರಿಂದ ನಾವು ಹಾಕುವಂಥ ವೀಡಿಯೋ ನಿಮಗೆ ಸಿಗುತ್ತೆ. ದಿನ ಭವಿಷ್ಯ ನಿತ್ಯವೂ ಕೇಳ್ಬೋದು ನೀವು, ಅದರಿಂದ ನಿಮ್ಮ ಜೀವನದಲ್ಲಿ ಪ್ರತಿನಿತ್ಯ ಒಂದು ಒಳ್ಳೆಯ ಜೀವನದ ದಾರಿಯನ್ನು ರೂಪಿಸ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ. ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.